ನಮಸ್ಕಾರ ವೀಕ್ಷಕರೇ, ನಾನು ಸುಜಾ ರಘುನಾಥ್. ವೆಲ್ಕಮ್ ಟು ಮೈ ಚಾನಲ್ ಬ್ಲೂ ವೇವ್ಸ್ ಆಕ್ಯುಪ್ರೆಷರ್ ಅಂಡ್ ಆರಿಕ್ಯುಲರ್ ಸೆಂಟರ್ ಬ್ಯಾಂಗ್ಳೂರ್. ಇವತ್ತಿನ ಟಾಪಿಕ್ಕು ಬಾರ್ಕಿಂಗ್ ಕಾಫ್. ಕೆಮ್ಮು ಇದೊಂದು ವೈರಲ್ ಇನ್ಫೆಕ್ಷನ್ನು. ನಮ್ಮ ಅಪ್ಪರ್ ರೆಸ್ಪಿರೇಟರಿ ಟ್ರ್ಯಾಕಲ್ಲಿ ಇರುತ್ತೆ, ಅಂದರೆ ವಾಯ್ಸ್ ಬಾಕ್ಸು, ಆಮೇಲೆ ವಿಂಡ್ ಪೈಪು, ಟ್ರ್ಯಾಕಿ ಅಂತೀವಲ್ಲ. ಇಲ್ಲಿ ಏನಾದರೂ ಸ್ವೆಲ್ಲಿಂಗ್ ಆದರೆ ನಮ್ಮ ಏರ್ವೇ ಬ್ಲಾಕ್ ಆಗುತ್ತೆ, ಅಂದರೆ ಬ್ರೀತಿಂಗ್ ಸ್ವಲ್ಪ ಬ್ಲಾಕ್ ಆದಾಗ ಕೆಮ್ಮು ಬರುತ್ತೆ. ಈ ಕೆಮ್ಮು ಸ್ವೆಲ್ಲಿಂಗ್ ಆಗಿರೋದ್ರಿಂದ ಈ ಪೈಪು ಏನಾಗುತ್ತೆ, ಕೆಮ್ಮಿದಾಗ ಒಂಥರ ಸೌಂಡ್ ಬರುತ್ತೆ. ಈ ಸೌಂಡು ಕರ್ ಕರ್ ಅಂತ ಕೇಳಿಸುತ್ತೆ, ಅದಕ್ಕೆ ಬಾರ್ಕಿಂಗ್ ಕಾಫ್ ಅಂತ ಕರೀತಾರೆ. ಈ ಬಾರ್ಕಿಂಗ್ ಸೌಂಡು ಉಸಿರಾಡ್ದಾಗ ಕೂಡ ಕೇಳಿಸುತ್ತೆ. ಎಸ್ಪೆಷಲಿ ನೈಟಲ್ಲಿ ಮಲ್ಕೊಂಡಾಗಂತೂ ಎಷ್ಟು ಜೋರಾಗಿ ಕೇಳಿಸುತ್ತೆ, ಒಂಥರ ಗೊರ್ ಗೊರ್ ಅಂತ ಕೇಳ್ತಾ ಇರುತ್ತೆ. ಫಸ್ಟು ಕೋಲ್ಡ್ ಆಗತ್ತೆ, ಒಂದು ಸ್ವಲ್ಪ ದಿನಕ್ಕೆ ಕೆಮ್ಮು ಸ್ಟಾರ್ಟ್ ಆಗತ್ತೆ. ಈ ಕೆಮ್ಮು ಬಂದಾಗ ಅದರಲ್ಲಿ ಅವ್ರೇನಾದರೂ ಅಳೋದೋ ಕಿರ್ಚೋದೋ ಮಾಡಿದ್ರೆ ಈ ಕೆಮ್ಮು ಅಗ್ರಿವೇಟ್ ಆಗಿ ಅವ್ರು ಮತ್ತೆ ಕೆಮ್ಮಿದಾಗ ಒಂಥರ ಕೊರ್ರೋ ಕೊರ್ರೋ ಅಂತ ಸೌಂಡ್ ಬರುತ್ತೆ. ಈಗ ವೀಕ್ಷಕರೇ, ಈ ಥರ ಬಾರ್ಕಿಂಗ್ ಕಾಫ್ ಆದಾಗ ಆಕ್ಯುಪ್ರೆಷರಲ್ಲಿ ಯಾವ ಪಾಯಿಂಟ್ ಹಾಕೋಬೇಕು ಅಂತ ನೋಡೋಣ. ಈ ಪಾಯಿಂಟು ನಮ್ಮ ಇಂಡೆಕ್ಸ್ ಫಿಂಗರ್ ಮೇಲಿದೆ. ಈಗ ಲಾಸ್ಟ್ ಜಾಯಿಂಟ್ ಇದೆ ನೋಡಿ, ಕೆಳಗಡೆ ಜಾಯಿಂಟು, ಇದ್ರ ಕೆಳಗಡೆ ಸ್ವಲ್ಪ ಕೆಳಗಡೆ ಈ ಪಾಯಿಂಟ್ ಬರುತ್ತೆ. ಇದು ಎರಡು ಕೈಲೂ ಇರುತ್ತೆ. ಈಗ ನಾವು ಫಸ್ಟ್ ಇದನ್ನ ಆಕ್ಟಿವೇಟ್ ಮಾಡಿ ಬಿಯಾಲ್ ಮ್ಯಾಗ್ನೆಟ್ ಪೇಪರ್ ಟೇಪ್ ಮೇಲೆ ವೈಟ್ ಕಲರ್ ಪಾರ್ಟ್ ಸ್ಕಿನ್ ಟಚ್ ಆಗೋ ತರ ಹಾಕೋಬೇಕು. ಇದು ವೀಕ್ಷಕರೇ ಅರೌಂಡ್ 8 to 10 hours ಎವ್ರಿ ಡೇ ಹಾಕೋಬೇಕು, ನಿಮ್ ಕೆಮ್ಮು ಕಮ್ಮಿ ಆಗೋವರೆಗೂ. ಮತ್ತೆ ವೀಕ್ಷಕರೇ, ಈಗ ನಾನು ಹೇಳ್ದಂಗೆ ಇದೇನಾದ್ರೂ 10 ವರ್ಷದಿಂದ ಕೆಳಗಡೆ ಮಕ್ಕಳಿಗೆ ಬಂದ್ರೆ ನೀವು ಈ ಮೇಥಿ ಸೀಡ್ ಇದೆ ನೋಡಿ, ಈ ಮೇಥಿ ಸೀಡ್ ಒಂದೇ ಒಂದು ಪೇಪರ್ ಟೇಪ್ ಮೇಲೆ ಹಾಕಿಕೊಂಡು ಮಕ್ಕಳಿಗೆ ಹಾಕಬೇಕು ಇದೇ ಪಾಯಿಂಟ್ಗೆ. ಈಗ 10 ವರ್ಷ ಮೇಲ್ಗಡೆ ಮತ್ತೆ ಅಡಲ್ಟ್ಸು ಅವರೆಲ್ಲ ಬಿಯಾಲ್ ಮ್ಯಾಗ್ನೆಟ್ ಯೂಸ್ ಮಾಡ್ಬೋದು. ಮತ್ತೆ ವೀಕ್ಷಕರೇ, ಇನ್ನೊಂದು ಈ ಮಾಸ್ಕ್ ಇದೆ ನೋಡಿ, ಮಾಸ್ಕ್ನ ತುಂಬ ಜನ ಪದೇ ಪದೇ ಅದನ್ನೇ ರಿಪೀಟ್ ಮಾಡ್ತಾರೆ. ಒಂದೇ ಮಾಸ್ಕ್ನ ಕಂಟಿನ್ಯೂಸ್ ಆಗಿ 2 ದಿನ ಹಂಗೆ ಹಾಕೊಳ್ತಾರೆ. ದಯವಿಟ್ಟು ಹಾಗೆ ಮಾಡಬೇಡಿ ವೀಕ್ಷಕರೇ. ಯಾಕೆ ಅಂದರೆ ಮಾಸ್ಕ್ ಹಾಕೊಂಡು ನಾವು ಬ್ರೀತಿಂಗ್ ಮಾಡ್ತಾ ಇರ್ತೀವಿ, ಅದರಲ್ಲಿ ತುಂಬ ಬ್ಯಾಕ್ಟೀರಿಯಾ ವೈರಸ್ ಇರುತ್ತೆ. ನಾವು ರಿಪೀಟ್ ಮಾಡಿದಾಗ ಏನಾಗುತ್ತೆ, ಅದೆಲ್ಲ ನಮ್ಮ ಬಾಡಿ ಒಳಗಡೆ ಹೋಗೋಕೆ ತುಂಬ ಚಾನ್ಸಸ್ ಇರುತ್ತೆ. ಸೊ ಆದ್ರಿಂದ ಎವ್ರಿ ಡೇ ಫ್ರೆಶ್ ಮಾಸ್ಕ್ನ ಯೂಸ್ ಮಾಡಿ, ಇಲ್ಲ ಅಂದರೆ ಡಿಸ್ಪೋಸಬಲ್ ಮಾಸ್ಕ್ನ ಯೂಸ್ ಮಾಡಿ. ಮತ್ತೆ ವೀಕ್ಷಕರೇ, ಆದಷ್ಟು ಈ ಥರ ಕಾಫ್ ಬಂದಾಗ ಈ ಕೋಲ್ಡ್ ಐಟಮ್ಸು, ಆಮೇಲೆ ಈಚೆ ಹೋಗಬೇಕಾದ್ರೆ ಆದಷ್ಟು ಕವರ್ ಮಾಡಿಕೊಂಡು ಮಕ್ಕಳಿಗೆ ಎಸ್ಪೆಷಲಿ ಕಿವಿನ ಮತ್ತೆ ಕಾಲು ಸಾಕ್ಸ್ಗಳು ಹಾಕೊಂಡು ಅವ್ರನ್ನ ಈಚೆ ಕರ್ಕೊಂಡು ಹೋಗಬೇಕು. ಇವತ್ತಿನ ವಿಡಿಯೋಲಿ ಇಷ್ಟೇ ವೀಕ್ಷಕರೇ. ಥ್ಯಾಂಕ್ ಯು.